ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಶಕ್ಕುಧನು ಕನ್ನಡ ವ್ಲಾಗ್ಸ್. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಪುನಿಯಾನ ಅವ್ರ ಮನೆಯಲ್ಲಿ ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ, ಓಕೆನಾ? ಸೊ ಅವರು ಮನೆ ಮಾಡಿದ್ದು ಬಂದುಬಿಟ್ಟು ಕೋರ್ಮಂಗಲ ಹತ್ರ. ಅಲ್ಲಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಒನ್ ಸೈಡ್ಗೆ 2 hours ಆಯಿತು. ಬಂದು ಇವಾಗ ಆಲ್ರೆಡಿ ಎಲ್ಲ ಪೂಜೆ, ನಾವು ಬರೋ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿದಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಪ್ರಸಾದ ತೊಗೊಳ್ತಾ ಇದ್ದೀವಿ. ನಾನು, ನೀರು ಅಣ್ಣ, ಧನು ಮತ್ತು ಚಿಕ್ಕೋಣ ಅಂತೆಲ್ಲ ಬಂದಿದ್ವಿ. ಆ 4 ಜನನೂ ಕೂಡ ಬಂದಿದ್ವಿ. ಇನ್ನು ಪುನಿಯಣ್ಣ ಬಂದುಬಿಟ್ಟು, ಧನು, ಪುನಿಯಣ್ಣ, ನಿರ್ವಣ ಎಲ್ಲ ಇವರೆಲ್ಲ ಒಂದು ಆಲ್ಮೋಸ್ಟ್ ಒಂದು 15 years ಅಂತಲೂ ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ವೆರಿ ಕ್ಲೋಸ್ ಫ್ರೆಂಡ್ಸ್ ಅಂದರೆ ಇವರಿಷ್ಟು ಜನ ಅನ್ನೋವೆ. ಪುನಿಯಣ್ಣ ಮತ್ತು ನಿರ್ವಣ ಅಂತೂ ವೆರಿ ಕ್ಲೋಸ್ ಅಂತಲೇ ಹೇಳ್ಬೋದು. ಅವ್ರ ಮನೆ ಗೃಹಪ್ರವೇಶಕ್ಕೆ ಹೋಗಿದ್ವಿ. ಗೃಹಪ್ರವೇಶ ಎಲ್ಲ ಮುಗಿಸ್ಕೊಂಡು ಬಂದು ನಾವು ಆಲ್ಮೋಸ್ಟ್ ಮನೆಗೆ ಬಂದಾಗ 4 ಗಂಟೆ ಆಗೋಗಿತ್ತು. ಹಾಗೆ ಬರ್ತಾ ಪಿಜ್ಜಾ ತೊಗೊಂಬಂದಿದ್ವಿ ಡೊಮಿನೋಸಿಂದ. ಇವನಿಗೆ ಪಿಜ್ಜಾ ಬೇಕು ಅಂತ ಹೇಳ್ತಾ ಇಲ್ಲ ಯಾವಾಗಲೂ ಅಂತೇಳಿ ಪಿಜ್ಜಾ ತೊಗೊಂಡು ಬಂದ್ವಿ. ಸೊ ಬರೋಷ್ಟರಲ್ಲಿ ಸ್ವಲ್ಪ ಅದು ಬಿಸಿ ಆರೋಗಿತ್ತು, ಬಟ್ ಆದರೂ ಇರಲಿ, ಓಕೆ ಅಂದ್ಬಿಟ್ಟು ಅಂದರೆ ಬೆಚ್ಚಗಿತ್ತು, ತಿನ್ಕೊಂಡ್ವಿ. ಅಷ್ಟು ಟೇಸ್ಟ್ ಅಂದರೆ ಬಿಸಿಲು ತಿಂದರೆ ಸೂಪರಾಗಿರುತ್ತೆ ಅಲ್ವಾ? ಸರಿ ಆಯಿತು ಅಂತೇಳಿ ಹಾಗೆ ಬರ್ತಾ ಅಲ್ಲಿ ಇವನಿಗೆ ಟೀಶರ್ಟ್ಗಳು ತೊಗೊಂಬಂದ್ವಿ ಸ್ವಲ್ಪ. ಇವನಿಗೊಂದು ಸ್ವಲ್ಪ ಟೀಶರ್ಟು, ಹಾಗೆ ಧನುಗೆ ಒಂದು ಟೀಶರ್ಟು ಎಲ್ಲ ಅಲ್ಲಿ ತೊಗೊಂಬಂದ್ವಿ. ಚೆನ್ನಾಗಿತ್ತು ಅಂತೇಳಿ ಹಾಗೆ ಟ್ರೈ ಮಾಡ್ತಾ ಇದ್ದಾನೆ, ಆಗುತ್ತಾ ಇಲ್ವಾ ಅಂತೆಲ್ಲ ಹೇಳಿ. ಸೊ ಎಂಜಾಯ್ ಮಾಡಿಕೊಂಡು ಮನೆಯವ್ರ ಜೊತೆ ತಿಂತಾ ಇದ್ದ. ಹಾಗೆ ಇದೊಂದು ಮ್ಯಾಟ್ ತೊಗೊಂಬಂದ್ವಿ 300 ಈ ಮ್ಯಾಟ್ಗೆ ಅಂಗಡಿಗೆ ಎಂಟ್ರಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ, ಬಂದವರೆಲ್ಲ ಕಾಲದ ಮಣ್ಣೆಲ್ಲ ಇರುತ್ತಲ್ಲ, ಸೊ ಅಂತೇಳಿ ತೊಗೊಂಬಂದಿದ್ವಿ. ಹಾಗೆ ಇವನು ಪಿಜ್ಜಾ ತಿನ್ಕೊಂಡೇನೆ ಬಟ್ಟೆ ಟ್ರೈ ಮಾಡ್ತಾ ಇದ್ದಾನೆ ಇಲ್ಲಿ. ಸೊ ಇಲ್ಲಿ ಬಂದು ಎಲ್ಲಾರು ಮಾತಾಡ್ಕೊಂಡು ಕುಂತಿದ್ವಿ ಹಂಗೆನೇನೆ. ಅವ್ರು ಬಂದ್ಬಿಟ್ಟು, ಅಪ್ಪ ಅಮ್ಮ ಬಂದ್ಬಿಟ್ಟು ಹರ್ಬಲ್ ಲೈಫ್ದು ಶೇಕ್ ಕುಡಿತಾ ಇದ್ದಾರೆ. ಸೊ ಇವ್ನಿಂಗ್ ಆಗಿದೆಯಲ್ಲ, ಅದಕ್ಕೆ ಅಂತಿದ್ವಿ. ನಾವಿಲ್ಲಿ ಪಿಜ್ಜಾ ತಿನ್ಕೊಂಡು ಹಾಗೆ ಮಾತಾಡ್ಕೊಂಡು ಕುಂತಿದ್ವಿ. ಇವನಿಗಂತೂ ಪಿಜ್ಜಾ ತಂದಿರೋದಿರಲಿ, ಫುಲ್ಲು ಖುಷಿ ಆಗ್ಬಿಟ್ಟೈತೆ ನೋಡ್ತಾ ಇರ್ಬೋದು ನೀವು. ಅವನು ಹೆಂಗೆ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ ಅಂತೇಳಿ. ಮತ್ತು ಭಾನುವಾರ ಆಗಿರೋದ್ರಿಂದ ಅಮ್ಮ ಅವನ ತಲೆಗೆ ಎಣ್ಣೆ ಹಾಕಿದ್ರು, ಯಾಕೆಂದರೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹಾಕೋಕ್ಕಾಗಲ್ಲ ಅಂತೇಳಿ. ಭಾನುವಾರ ಟೈಮು ಬೆಳಗ್ಗೆನೆ ಹಾಕಿಬಿಟ್ಬಿಡ್ತೆ, ಎಣ್ಣೆ ಹಾಕಿಬಿಟ್ಬಿಟ್ರೆ ಸಂಜೆವರೆಗೂ ಚೆನ್ನಾಗಿರುತ್ತೆ, ಬೆಳಗ್ಗೆಗೆ ತಲೆ ಸ್ನಾನ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂತೇಳಿ. ಹಾಗೆ ಇವನು, ನಾವಿಲ್ಲ ಅಂದರೆ ಅವನದೇ ಆಟ, ಅವನದೇ ರೂಲ್ಸು ಎಲ್ಲನೂ ಮೆರಿತಾ ಬಿದ್ದಿರ್ತಾನೆ. ಅವರಂತೂ ಅವಾಯ್ಡ್ ಮಾಡೋಕ್ಕಾಗಲ್ಲ. ಅಪ್ಪ ಏನಾದರೂ ಗದ್ರದ್ರೆ ಅಷ್ಟೇ ಸೈಲೆಂಟ್ ಆಗ್ತಾನೆ, ಅಮ್ಮನ ಕೈಲಂತೂ ಇವನು ಹೇಳಿದ ಮಾತು ಕೇಳಲ್ಲ. ಸೊ ನೋಡ್ತಾ ಇರ್ಬೋದು, ಬುಕ್ಸ್ ಎಲ್ಲ ಇಟ್ಟ ಆಡ್ಕೊಂಡು ಆಟ ಆಡ್ಕೊಂಡು ಇದ್ದ ಇವನು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು, ಇವನಿಗೆ ಬೇರೆ ಒಂದು ಪ್ರಾಜೆಕ್ಟ್ ವರ್ಕ್ ಮಾಡಿಕೊಡ್ಬೇಕು. ನೋಡುವ ಹೆಂಗೆ ಹೆಂಗೆ ಆಗುತ್ತೆ, ಹಂಗೆ ಮಾಡುವ. ಸರಿ ಬನ್ನಿ, ಎಲ್ಲ ಹಾಕೊಂಡಿದ್ದೀವಿ ಮಾಡೋಣ. ಈ ಸ್ಯಾರಿ ಇಲ್ಲಿ ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ. ಸೊ ಬೆಳಗ್ಗೆ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ. ನಾರ್ಮಲ್ ಫಂಕ್ಷನ್ಗಳಿಗೆ ಹೋಗಬೇಕು ಅಂದರೆ ಗೊತ್ತಿರುತ್ತಲ್ಲ, ಅರ್ಜೆಂಟಲ್ಲಿ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಸೊ ಹಾಗೆ ಆಗಿದ್ದು. ಸೊ ಇವಾಗ ಬಂದ್ವಿ ಅಲ್ಲ, ಸೊ ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಜೀಪ್ನ ನಾವು ದುರ್ಗೇಗೌಡಂಗೆ ತೊಗೊಂಬಂದ್ವಿ ಲಾಸ್ಟ್ ವೀಕಲ್ಲಿ ತೊಗೊಂಬಂದ್ವಿ. ಬಟ್ ಅದು ತೊಗೊಂಬರೋಕೆ ಹೋದಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂತಂದರೆ ಫುಲ್ ಫೋನ್ ಡೆಡ್ ಆಗೋಗ್ಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದನ್ನು ತೊಗೊಂಬಂದಿದ್ದು ಬಂದ್ಬಿಟ್ಟು ಚಿಕ್ಕಪೇಟೆಯಲ್ಲಿ, ಅಂದರೆ ಮಾರ್ಕೆಟಲ್ಲಿ ತೊಗೊಂಬಂದಿದ್ದು. ಸೊ ಈ ಜೀಪ್ಗೆ ನಾವು ಟೋಟಲು 18,000 ಪೇ ಮಾಡಿದ್ವಿ. ಚೆನ್ನಾಗಿದೆ, ಹಾಗೇ ಇದು ಸ್ಟ್ರೆಂತಾಗಿ ಕೂಡ ಇತ್ತು. ಅಲ್ಲಿ ನಮಗೆ ತೋರಿಸಿದ್ರು, ಅವರೇ ಇಬ್ಬರು ನಿಂತುಬಿಟ್ಟು ಮುಂದೆ ಹಿಂದೆ ಎಲ್ಲ ನಿಂತುಬಿಟ್ಟು ಸ್ಟ್ರೆಂತಾಗಿದೆ. 100 kgವರೆಗೂ ಇಬ್ಬರು ಬೇಕಾದ್ರೂ ನಿಂತ್ಕೋಬೋದು ಇದರಲ್ಲಿ ಅಂತೆಲ್ಲ ಹೇಳಿದ್ರು. ಯಾಕೆಂದರೆ ನಮ್ಮ ಮನೇಲಂತೂ ಈ ನನ್ನ ಮಗ ರಫ್ ಯೂಸ್ ಅಲ್ವಾ,
ಸೊ ಅದಕ್ಕೇ ಸ್ವಲ್ಪ ಹಾರ್ಡಾಗಿರೋ ಥರನೇ ಇರಲಿ, ಯಾಕೆಂದರೆ ಸ್ಟ್ರೆಂತಾಗೂ ಇದ್ದರೆ, ಸೊ ಇದ್ರ ಮೇಲೆಲ್ಲ ಇನ್ವೆಸ್ಟ್ ಮಾಡಿದಾಗ ಸ್ಟ್ರೆಂತಾಗಿದ್ದರೆ ಅದು ಒಳ್ಳೇದಲ್ವಾ. 18,000 ನಾವು ಪೇ ಮಾಡಿದ್ದು ಇದಕ್ಕೆ, ಚೆನ್ನಾಗಿದೆ. ಮತ್ತು ನಾವು ಎತ್ತಕ್ಕೆ ತಳ್ಳಕ್ಕೆ ಎಲ್ಲ ಆಗೋದೇ ಇಲ್ಲ, ಆ ಥರ ತುಪ್ಪಾಗಿದೆ. ಮತ್ತು ಇನ್ನೊಂದೇನಂದರೆ, ಇದನ್ನು ನೈಟು ನಾವು ಬಂದಾಗ 9 ಗಂಟೆ ಆಗೋಗಿತ್ತು ಮನೆಗೆ. ಸೊ ತೊಗೊಂಬರೋವರೆಗೂ ಇವನಿಗೆ ಗೊತ್ತೇ ಇರಲಿಲ್ಲ ತೊಗೊಬರ್ತೀವಿ ಅಂತೇಳಿ, ಯಾಕೆಂದರೆ ಮೊದಲೇ ಹೇಳಿರಲಿಲ್ಲ ನಾವು ಇವನಿಗೆ. ಸೊ ಸರ್ಪ್ರೈಸ್ ಆಗಿರಲಿ ಅಂತೇಳಿ ತೊಗೊಂಬಂದ್ವಿ. ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಆಟ ಸಾಮಾನು ಇವನಿಗಿದು ಎಲ್ಲ ತೊಗೊಂಬಂದ್ವಿ. ಫುಲ್ಲು ಖುಷಿಯಾಗೋದ ಇವನಂತ ಇದನ್ನು ನೋಡಿ. ಹೆಂಗೆ ಅಂತಂದರೆ, ನಾವು ಇದನ್ನು ಫಸ್ಟು ಆಟೋದಲ್ಲಿ ಕಳಿಸಿ ಅದಾದಮೇಲೆ ನಾವು ಬಂದಿದ್ದು. ಸೊ ನಾವು ಬರೋ ಅಷ್ಟರಲ್ಲಿ ನಾವು ಓಪನ್ ಮಾಡಿಬಿಟ್ಟಿದ್ದ, ಸಖತ್ತಾಗಿ ಎಕ್ಸೈಟಾಗಿ ಎಲ್ಲ ಓಡಾಡಿಸ್ಕೊಂಡು ಇದು ಮಾಡ್ಕೊಂಡಿದ್ದ. ಸೊ ಬ್ಯಾಕ್ ಟು ನಾರ್ಮಲ್ ರೊಟೀನ್, ಡ್ರೆಸ್ ಎಲ್ಲ ಚೇಂಜ್ ಆಗಿದೆ. ಇನ್ನು ಮನೆ ಸ್ವಲ್ಪ ಕೆಲಸ ಇದೆ, ಹಾಗೇನೇ ಅವನಿಗೆ ಸ್ವಲ್ಪ ಪ್ರಾಜೆಕ್ಟ್ ವರ್ಕು ಹೋಮ್ವರ್ಕ್ ಎಲ್ಲ ಮಾಡಿಸೇ ಇಲ್ಲ, ಬಟ್ ಬ್ಯುಸಿಲಿ ಇವಾಗ ಅದೆಲ್ಲ ಮಾಡಿಸ್ಬೇಕು, ನಾಳೆ ಬೇರೆ ಸ್ಕೂಲ್ ಇದೆಲ್ವಾ. ಸೊ ಒಂಥರ ಟಯರ್ಡಾಗಿ ಹೋಗಿದೆ, ದೂರ ಹೋಗ್ಬಿಟ್ಟು ಬಂದ್ವಿ ಎಲ್ಲ. ಸೊ ಸಾಕಾದಂಗೆ ಆಗಿದೆ. ಸ್ವಲ್ಪ ಹೊತ್ತು ಕಾಫಿ ಎಲ್ಲ ಮಾಡಿ ಕುಡಿದು ರೆಸ್ಟ್ ತಗೊಂಡು ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ನೀವು ಹಿಂಗೇನ ಎಲ್ಲಾದರೂ ಹೋಗಿ ಬಂದಿದ ತಕ್ಷಣ ಸ್ಯಾರಿ ಹಾಕ್ಕೊಂಡಿದ್ದು ಚೇಂಜ್ ಮಾಡಿಬಿಟ್ಟು ಪಟಾಪಟ ಅಂತ ರಿಲ್ಯಾಕ್ಸ್ ಮಾಡ್ತೀರ. ನನಗಂತೂ ಸ್ಯಾರಿ ಹಾಕ್ಕೊಳ್ಳೋಂತೂ ಹೆವಿ ಅನ್ನಿಸ್ತಾ ಇರುತ್ತೆ. ನಾರ್ಮಲ್ ಡ್ರೆಸ್ಸಲ್ಲಾದರೆ ಫೀಲ್ ಕಂಫರ್ಟಬಲ್ ಆಗಿರ್ತೀನಿ. ಸೊ ನಿಮಗೆಲ್ಲ ಹೇಗೆ ಸ್ಯಾರಿ ಕಂಫರ್ಟಬಲ್ ಆ ಡ್ರೆಸ್ ಕಂಫರ್ಟಬಲ್ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಇಲ್ಲಿ ಇವನಿಗೆ ಪ್ರಾಜೆಕ್ಟ್ ವರ್ಕ್ ಏನು ಹೇಳಿದರು ಅಂದರೆ, ಕಾರ್ಡ್ಬೋರ್ಡ್ ಶೀಟಲ್ಲಿ ಅಥವಾ ಥರ್ಮಾಕೋಲ್ ಶೀಟಲ್ಲಿ ಅಥವಾ KG ಕಾರ್ಡ್ಬೋರ್ಡ್ ಶೀಟಲ್ಲಿ ಇವನಿಗೆ ಮನೆ ಥರ ಒಂದು ಮಾಡೆಲ್ ಟೈಪಲ್ಲಿ ಮಾಡಿ ತೊಗೊಂಡೋಗ್ಬೇಕು ಅಂತ ಹೇಳಿದರು. ಸೊ ನಾವು ಸಿಂಪಲಾಗಿ ಮಾಡೋದು ಹೆಂಗಿದ್ರು ಇವನಿಗೆ ಇಷ್ಟ ಈ ಥರ ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಅಲ್ವಾ. ಸೊ ಮಕ್ಳಿಗೆ ಏನು ಇಷ್ಟನೋ ಅದನ್ನು ನಾವು ಮಾಡಿಕೊಡ್ಬೇಕಲ್ವ ಅಂತೇಳಿ ನಾನು ಇದನ್ನು ಯೂಟ್ಯೂಬ್ ನೋಡಿಕೊಂಡು ಮಾಡ್ತಾ ಇದ್ದೀನಿ. ಯಾಕೆಂದರೆ ಮೆಜರ್ಮೆಂಟ್ ಎಲ್ಲ ಅವರು ಹೇಳಿದರು. ಸೊ ಅದೇ ಥರ ಫಸ್ಟ್ ಇಲ್ಲಿ ಪೆನ್ಸಿಲಲ್ಲಿ ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ನಾವು ಕಟ್ ಮಾಡ್ತಾ ಇದ್ದೀನಿ. ಸೊ ಕತ್ತರಿಲಿ ಕಟ್ ಮಾಡಬೇಕು ಅಂತಂದರೆ ಅದು ಎಷ್ಟು ಒಂದೇ ಶೀಟಲ್ಲಿ ನಾನು ಒಂದು 4-5 ಬಾಕ್ಸ್ ಥರ ಕಟ್ ಮಾಡ್ಕೊಂಡಿದ್ದರಿಂದ ಫಸ್ಟ್ ಚಾಕುದಲ್ಲಿ ಸ್ವಲ್ಪ ಶೇಪ್ ಥರ ಬಿಡಿಸ್ಕೊಂಡು ಆಮೇಲೆ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತೇಳಿ ಥರ ತೊಗೊಳ್ತಾ ಇದ್ದೀನಿ. ಸೊ ಮನೇಲಿ ಹೆಂಗಿದ್ರು ಕಾಟನ್ ಬಾಕ್ಸ್ಗಳು ಇದ್ವು. ಸೊ ಅದಕ್ಕೆ ಕಾಟನ್ ಬಾಕ್ಸಲ್ಲಿ ಮನೆ ಮಾಡಿಬಿಟ್ಟು ಕೆಳಗಡೆ ಥರ್ಮಾಕೋಲ್ ಶೀಟಲ್ಲಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ. ಸೊ ಮಾಡ್ತಾ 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 ಟೈಮ್ ಹೆಂಗಾಯಿತು ಅಂತಂದರೆ, ನಾನು ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟ್ 1:00 ಆಗಿತ್ತು, ಬಟ್ ಎಂಡ್ ಆದಾಗ ನೀವು ನಂಬಲ್ಲ ನಿಜ ನೈಟು 2 ಗಂಟೆ ಆಗಿತ್ತು. ಯಾಕೆಂದರೆ 6 ಗಂಟೆ ಆಯಿತು, ತಿರ್ಗಾ ಅದಾದಮೇಲೆ ಊಟ ಅದು ಇದೆಯೆಲ್ಲ ಮಾಡಿಕೊಂಡು ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡಿದೆ. ಅದರಲ್ಲೂ ಗ್ಲೂ ಸ್ಟಿಕ್ಕಲ್ಲಿ ಇದನ್ನೆಲ್ಲ ಜಾಯಿನ್ ಮಾಡಿಕೊಂಡು ಎಲ್ಲ ಪ್ರತಿಯೊಂದು ಮಾಡಿದ್ದಾಯಿತು. ಸೊ ಅದಕ್ಕೆ ಲೇಟ್ ಆಯಿತು. ಇವಾಗ ನೀವೇನು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ಬಂದುಬಿಟ್ಟು 1:00 ಅಂದರೆ ಮಧ್ಯರಾತ್ರಿ 1 ಗಂಟೆಯಲ್ಲಿ ನಾವು ಮಾಡ್ತಾಯಿದ್ವಿ. ಸೊ ನಾನೊಬ್ಳೆ ಇವನಿಗೆ ಏನು ಮಾಡೋಕ್ಕೆ ಕೊಡಲಿಲ್ಲ, ಯಾಕೆಂದರೆ ಇವನ್ನೆಲ್ಲ ಇದು ಮಾಡ್ತಾನೆ ಅಂತೇಳಿ ನಾನೊಬ್ಳೆ ಕಟ್ ಮಾಡಿಕೊಂಡು ಎಲ್ಲ ಮಾಡಬೇಕಿತ್ತಲ್ಲ. ಸೊ ಎಲ್ಲ ಮಾಡಿದೆ. ಅದಾದಮೇಲೆ ಧನು ಕೂಡ ಬಂದರು, ಧನು ಎಲ್ಲ ಊಟ ಮಾಡಿ ಅವರು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಬಂದು ನೋಡಿದ್ರು ನಾನೇನು ಮಾಡ್ತಾ ಇದ್ದೆ ಅಂದ್ಬಿಟ್ಟು ಅವರು ಸ್ವಲ್ಪ ಇವಾಗ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದಿಷ್ಟಕ್ಕೊಂದಾಕ್ಬಿಡ್ತೀನಿ ಇವಾಗ ಕೊಡುದಾರೆ. ಸೊ ನೋಡಿ ಸದ್ಯಕ್ಕೆ ಇಷ್ಟಾಗಿದೆ, ಇನ್ನು 75% ಅಷ್ಟೇ ಆಗಿದೆ, ಕಂಪ್ಲೀಟ್ ಆಗಿಲ್ಲ. ಬಟ್ ಇವಾಗ ಎಷ್ಟಾಗುತ್ತೋ ಅಷ್ಟು ಮಾಡ್ಬಿಟ್ಟು ನೆಕ್ಸ್ಟ್ ನಿನ್ನನ್ನು ಬೆಳಗ್ಗೆ ನೋಡ್ಕೋಬೇಕು. ಬೆಳಗ್ಗೆಗೂ ನಿಜಾಗ್ಲೂ ಆಗಲ್ಲ, ಯಾಕೆಂದ್ರೆ ಬೆಳಗ್ಗೆ ಇವನ್ನ ರೆಡಿ ಮಾಡೋದು ಸ್ಕೂಲಿಗೆ ಕಳ್ಸೋದು ಇದೇ ಆಗ್ಬಿಟ್ಟಿರುತ್ತಲ್ವಾ. ಸೊ ಸದ್ಯಕ್ಕೆ ಇಷ್ಟಾಗಿದೆ, ಅಷ್ಟಕ್ಕೆ ಬಿಡ್ತಾ ಇದ್ದೀನಿ ಇವಾಗ. ಸೊ 2:00 ಆಗಿದೆ, ಇವಾಗ ಪ್ರಾಜೆಕ್ಟ್ ವರ್ಕ್ ಮುಗೀತು, ಬಟ್ ನನಗೆ ಗೊತ್ತು ಇದು ಫುಲ್ ಕಂಪ್ಲೀಟ್ ಆಗಿಲ್ಲ ಅಂತೇಳಿ. ಸೊ ಇದೆಲ್ಲ ಇನ್ನೂ ಸ್ವಲ್ಪ ಅರೇಂಜ್ ಮಾಡಬೇಕಿತ್ತು, ಬಟ್ ಟೈಮ್ ಆಗೋಗಿರೋದ್ರಿಂದ ನಿದ್ದೆ ಮಾಡಬೇಕು ಅಂದ್ಬಿಟ್ಟು ತೇಳ್ತಾ ಇದ್ದೀನಿ. ಹಾಗೆ ಇದು ನೋಡಿ ಹೇಗಿದೆ ನೇಮ್ ಪ್ಲೇಟ್, ಚೆನ್ನಾಗಿದೆಯಾ? ಸೊ ಇದು ಬಂದ್ಬಿಟ್ಟು ಸ್ವಿಮ್ಮಿಂಗ್ ಫೂಲು,
ಇದು ಪ್ಲೇನ್ ಬೇಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ನನ್ನ ಮಗ ಸ್ಕೆಚ್ ಮಾಡಿಬಿಟ್ಟಿದ್ದಾನೆ. ಸೊ ಸದ್ಯಕ್ಕೆ ಇದು ರಾನೇ ಇದೆ. ನಾನು ಅಂದ್ಕೊಂಡಷ್ಟು ಕಂಪ್ಲೀಟ್ ಆಗಿಲ್ಲ. ನಾನು ಅಂದ್ಕೊಂಡಿದ್ದೆ ಬೇರೆ ಥರ, ಬಟ್ ಜಸ್ಟ್ ಓಕೆ ಅಂತೇಳಿ ಇವಾಗ ಫೈನಲ್ ಮಾಡಿದ್ದೀನಿ. ನಿಮಗೆಲ್ಲ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೆಲ್ಲ ಎತ್ತಿಟ್ಟಿದ್ದೀನಿ. ಸೊ ಪೇಂಟಿಂಗ್ದೆಲ್ಲ ಇಟ್ಟಿದ್ದೀನಿ. ಬೆಳಗ್ಗೆ ಏನಾದರೂ ಸ್ವಲ್ಪ ಏನಾದರೂ ಫ್ರೀ ಇದ್ದರೆ ಇಲ್ಲಿ ಸ್ವಲ್ಪ ಬೇರೆ ಥರ ಪೇಂಟಿಂಗ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಸೊ ಸದ್ಯಕ್ಕೆ ಟೈಮ್ ಆಗಿದೆ 2 ಗಂಟೆ. ಕತ್ತಲೆ ನೋಡಿ, ಎಲ್ಲ ಮಲ್ಕೊಂಡಿದ್ದಾರೆ. ಧನು ಅಂತೂ ಗುರ್ಕೆ ಹೊಡಿತಾ ಇದ್ದಾರೆ. ನಾವು ಮಲ್ಕೋಬೇಕು ಇವಾಗ. ಓಕೆ, ಬಾ ಬಾಯ್, ಟೇಕ್ ಕೇರ್. ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಐ ಹೋಪ್ ನೀವು ಎಂಜಾಯ್ ಮಾಡಿರ್ತೀರ ಅಂತೇಳಿ. ಸೊ ನನ್ನ ಮಗಂದು ಪುಟಾಣಿ ಮನೆ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದು ನೇಮ್ ಬೋರ್ಡಲ್ಲಿ ದಿಸ್ ಪ್ರಾಪರ್ಟಿ ಬಿಲಾಂಗ್ಸ್ ಟು ದುರ್ಗೆಗೌಡ ಅಂತೇಳಿ ಅವನು ಯಾವ ಸ್ಟ್ಯಾಂಡರ್ಡ್ ಮತ್ತು ಅವ್ರ ಸ್ಕೂಲ್ ನೇಮ್ ಹಾಕಿದ್ದೀನಿ. ಸೊ ಮತ್ತು ಅದು ವಿಂಡೋ ಮತ್ತು ಕಿಟಕಿದೆಲ್ಲ ಇನ್ನು ಸೈಡಲ್ಲಿ ವುಡ್ ವರ್ಕ್ ಥರ ಅದು ಸ್ವಲ್ಪ ಬ್ಯಾಲೆನ್ಸ್ ಇದೆ. ಬಟ್ ಅಂದರೆ ಅಷ್ಟು ಪರ್ಫೆಕ್ಟಾಗಿ ಫಿನಿಷ್ ಮಾಡೋಕ್ಕಾಗಿಲ್ಲ. ನನಗನ್ನಿಸ್ತು ನನ್ನ ಅದು ನಾ ಜಾಯಿಂಟ್ ಮಾಡೋದಕ್ಕಿಂತ ಮುಂಚೆನೆ ಫಸ್ಟೇ ಮಾಡ್ಕೊಬಿಡ್ಬೇಕಿತ್ತು. ಸೊ ಜಾಯಿಂಟ್ ಮಾಡಿದ್ಮೇಲೆ ಮಾಡೋಕ್ಕೆ ಹೋದೆ, ಬಟ್ ಪರ್ಫೆಕ್ಟಾಗಿ ಬರಲಿಲ್ಲ. ಸರಿ ಆಯಿತು, ಜಸ್ಟ್ ಇಷ್ಟಕ್ಕೆ ಬೀಳೋಣ, ಸಾಕ್ಬಿಡು ಅಂತೇಳಿ ಇಷ್ಟೇ ಮಾಡಿದ್ವಿ. ಸೊ ಐ ಹೋಪ್ ನೀವೆಲ್ಲ ಎಂಜಾಯ್ ಮಾಡಿರ್ತೀರ ಅಂತೇಳಿ. ಹೇಗನ್ನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಓಕೆನಾ? ಓಕೆ, ಬಾ ಬಾಯ್, ಟೇಕ್ ಕೇರ್. ಮತ್ತೆ ಇನ್ನೊಂದು ಬ್ಲಾಗಲ್ಲೇ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಓಕೆನಾ? ಓಕೆ, ಬಾ ಬಾಯ್. ನೋಡಿ, ಇದು ನೋಡ್ತಾ ಇದ್ರಲ್ಲ, ಇದು ಪಿಸ್ತಾ, ಅದು ಬಂದು ಸಿಪ್ಪೆ ಬರುತ್ತಲ್ಲ, ಸೊ ಆ ಸಿಪ್ಪೆನ ನಾನು ಪೇಸ್ಟ್ ಮಾಡಿದೆ. ಅದಕ್ಕೆ ಧನು ಬಂದುಬಿಟ್ಟು ಬ್ಲ್ಯಾಕ್ ಕಲರಲ್ಲಿ ಪೇಂಟ್ ಮಾಡಿದರೆ ಅದನ್ನ ಹೇಳದೆ ಮರ್ತದೆ. ಪಿಸ್ತಾ ಸಿಪ್ಪೆನ ನಾವು ಆ ಥರ ಮಾಡಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?